ಮಗಳೇ ಅಂಬಿಕಾ ಬಾರಮ್ಮ ಹೊರಗೆ ಒಳಗಡೆ ಏನ್ ಮಾಡ್ತಾ ಇದೀಯಾ ಅಮ್ಮ ಮಗಳೇ ನೀನು ಈ ಊರಿಗೆ ಬಂದಾಗಿನಿಂದ ದಿನಾಲು ದೇವರಿಗೆ ಅಭಿಷೇಕ ರುದ್ರಾಭಿಷೇಕ ಮಸ್ತಾಭಿಷೇಕ ಮಾಡಿಕೊಂಡು ಬೇಡಿಕೊಳ್ತಾ ಇರುವೆ ಅಂತ ಹರಿಕೆ ಏನಾದರೂ ಏನಾದರೂ ಹೊತ್ತೀಯಲ್ಲ ಅಪ್ಪಾಜಿ ದೇವರಿಗಿಂತ ಹೆಚ್ಚಾಗಿ ತಂದೆ ಇರುವಾಗ ಆ ದೇವರಲ್ಲಿ ನಾನು ಏನು ತಗೊಳ್ಳುತ್ತೇನೆ ತಾಯಿಯನ್ನು ಕಾಣದ ನನಗೆ ಮುತ್ತಿನ ಹಾರದಂತೆ ನಿಮ್ಮ ಮಡಿಲಲ್ಲಿ ಬಡತನದಲ್ಲಿ ಬೇಕು ನೋಡಿ ನನಗೋಸ್ಕರ ನಿಮ್ಮ ಜೀವನದಲ್ಲಿ ಮುಡಿಪಾಗಿಟ್ಟಿದ್ದೀರಾ ಹೀಗಿರುವಾಗ ಆ ದೇವರಲ್ಲಿ ನಾನು ಏನು ಬೇಕು ಕಷ್ಟಪಟ್ಟು ಓದಿ ಇವತ್ತು ನಿಮ್ಮ ಮನೆ ಮಗಳಾಗಿ ಹೋಗ್ತೀವಿ ನಾನು ನಿಮ್ಮ ಮಗಳಾಗಿ ಹೌದು ಮಗಳೇ ನಿಮ್ಮನ್ನು ಇಷ್ಟೊಂದು ಸುಶಿಕ್ಷಿತಳಾಗಿ ಬೆಳೆಸಬೇಕಾದ್ರೆ ಒಂದೇ ಒಂದು ಕಾರಣ ಮಗಳೇ ನಿನ್ನ ಹೆತ್ತ ತಾಯಿ ನಿನಗೆ ಜನ್ಮ ಕೊಟ್ಟ ತಕ್ಷಣ ತೀರಿ ಹೋದಳು ಆದರೆ ಜೀವ ಹೋಗುವ ಸಮಯದಲ್ಲಿ ಒಂದೇ ಒಂದು ಮಾತು ಹೇಳಿದಳು ಮಗಳೇ ನನಗೆ ಹುಟ್ಟುವ ಮಗ ಮಗಳು ಹುಟ್ಟುವ ಮಗು ಹೆಣ್ಣಾಗಲಿ ಗಂಡಾಗಲಿ ಆ ಮಗು ಯಾವ ಕುಂದೆ ಕೊರತೆ ಬಾರಬಾರದು ಅದು ಒಂದೇ ಈ ಸಮಾಜದಲ್ಲಿ ಕೈ ಒಟ್ಟಿ ನಿಲ್ಲಬಾರದು ಆ ರೀತಿ ಬೆಳೆಸು ಅಂತ ಪ್ರಾಣ ಬಿಟ್ಟವಳು ಅದೇ ರೀತಿಯಂತೆ ನಿನ್ನ ತಾಯಿಗೆ ಕೊಟ್ಟ ಮಾತಿನಂತೆ ನಿನ್ನನ್ನು ಚೊಕ್ಕ ಬಂಗಾರವಾಗಿ ನೋಡಿಕೊಂಡು ಚಿನ್ನದಂತೆ ಬೆಳೆಸಿರುವೆ ಮಗಳೇ ನಿನ್ನ ಚಿನ್ನದಂತೆ ಬೆಳೆಸಿರುವೆ ನನಗಾಗಿ ನಿಮ್ಮ ಆಯುಷ್ಯವೇ ಮುಡಿಪಾಗಿದ್ದೀರಿ ನಿಮ್ಮಂತ ತಂದೆ ಸಿಗ್ಬೇಕಾದ್ರೆ ನಾನು ಪೂರ್ವ ಜನ್ಮವನ್ನ ಪುಣ್ಯ ಮಾಡಿದ್ದೀನಿ ನನ್ನನ್ನು ಓದಿಸಿದ್ರಿ ಬೆಳೆಸಿದ್ರಿ ಈಗ ಮಾಗಲಿ ಬಾಗಿಲನ್ನು ದೊರಕಿಸಲು ನಿಂತಿದ್ರಿ ಕೊಟ್ಟ ಮನೆಯಲ್ಲಿ ಕೀರ್ತಿ ತರುವ ಹೆಣ್ಣಾಗಿ ಸತಿ ಸಾವಿತ್ರಿಯಂತೆ ಬಾಳ್ತೀನಿ ಅಪ್ಪ ಹೌದು ಮಗಳೇ ಹೌದು ಮನೆಯಲ್ಲಿ ಒಂದು ಹೆಣ್ಣು ಮಗ ಹುಟ್ಟಿದರೆ ಅವರ ಆಲನೆ ಪಾಲನೆ ಮಾಡುವುದು ಹೆತ್ತ ತಂದೆಯ ಕರ್ತವ್ಯ ಆದರೆ ಮಗಳೇ ನೋಡಮ್ಮ ನಿನ್ನ ಮದುವೆಯನ್ನು ಮಾಡಿದರೆ ನನ್ನ ತಲೆ ಮೇಲಿನ ಭಾರವನ್ನು ಇಳಿಸಿಕೊಂಡಂತಾಗುತ್ತದೆ ನಿಮ್ಮ ಮಾತಿನಂತೆ ಕೊಟ್ಟ ಮನೆ ಎಷ್ಟೇ ಕಷ್ಟ ಬಂದರೂ ಸರಿ ಜೀವನ ಮಾಡುತ್ತಿರುವಂತೆ ಯಾವತ್ತೂ ನಿಮ್ಮ ಹೆಸರಿಗೆ ಕಲಂಕತಲ್ಲ ಇದು ನಿಮ್ಮ ಇನ್ನೊಂದು ಮಾತು ಹೇಳ್ತೀನಿ ನೋಡುವ ಈ ಸಮಾಜದಲ್ಲಿ ಹೆಣ್ಣಿಗೆ ಬೆಲೆ ಬಾಳಿದೇವ ನೋಡು ಒಂದು ಹೆಣ್ಣಾಗಿ ಹೆಣ್ಣುತನವನ್ನು ಕಳೆದುಕೊಂಡರೆ ಆ ಹೆಣ್ಣಿಗೆ ಇರುವ ಕಿಮ್ಮತ್ತು ಮಶಾನಕ್ಕೆ ಹೋಗುವ ಶವಕ್ಕಿರುವ ಕಿಮ್ಮತ್ತು ಒಂದೇ ಹೆಣ್ಣವನ್ನು ಕಳೆದುಕೊಂಡರು ಹೆಣ್ಣುತನವನ್ನು ಕಳೆದುಕೊಳ್ಳಬೇಡ ತಾಯಿ ನಿನ್ನ ಕೈ ಹೊಂದಿದ್ದು ಕೇಳಬೇಕು ನೀವು ಹೇಳಿದಂತೆ ಯಾವ ಯಾವ ನೀತಿ ಧರ್ಮದಿಂದ ನೀವು ನಡೀತೀರಿ ನಿಮ್ಮ ಹೆಸರಿಗೆ ಕಲಂಕ ತರುವ ಕೆಲಸ ನಾನು ಯಾವತ್ತೂ ಮಾಡಲಿಲ್ಲ ಅಂಬಿಕಾ ನಾನು ಹೇಳಿದಂತೆ ನೀನು ಹಿಡಿದುಕೊಂಡು ನಡೆದಿದ್ದೆ ಆದರೆ ನಿನ್ನ ಮರಿಯನ್ನು ಹೇಗೆ ಮಾಡುತ್ತೇನೆ ಗೊತ್ತಾ ಅದನ್ನ ಬಾಯಿ ರೀತಿ ಹೇಳಿದ್ರೆ ಸಾಲದವಾ ಹೇಳ್ತೀನಿ ಕೇಳು ವಸಂತ ಕಾಲ ಬಂದಾಗ ಭಾವ ಚಿಗುರಲೇಬೇಕು ಹೋಗಿಲೆ ಹಾಡಲೇಬೇಕು ಸಂತಾನ ಸಂತಾನ ಮಾವನ ಕರೆ ನೀನು ಓದು ಮಾವನ ನೀನು ಸಂತಾನ ಸಂತಾನ ಮಾವನ ಕರೆ ನೀನು ಓದು ಮಾವನ ನೀನು
ಒಂದು ಪೋಷಕತಿ ನಮ್ಮ ಸ್ಟೇಜ್ ತಗತಿ ಬಂತ ಹೋರಿ